ಇಂದೇ ಡೌನ್ಲೋಡ್ ಮಾಡಿ ಮತ್ತು ನಿಮ್ಮ ನೆಚ್ಚಿನ ಶೋಗಳನ್ನು ಆನಂದಿಸಿ. ಬಾವಾ, ಹೆದರ್ಕೋಬೇಡ ಬಾವಾ. ನೀ ನನ್ನ ಮೊದಲಿನ ಥರ ಹೆದರ್ಸಿ ಬೆದರ್ಸಿ ಮನೆಯವ್ರಿಗೆಲ್ಲ ನಿಜ ಹೇಳ್ತೀನಿ ಅಂತ ನನ್ನ ನಿನ್ನ ಕಾಲು ಕಸ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೆ ಅಲ್ವಾ ಪಾಪ. ರಾಣಿ, ನೀನು ಮಾಡ್ತಿರೋದು ತಪ್ಪು. ಬಾವಾ, ಮುಳ್ಳನ್ನು ಮುಳ್ಳಿಂದನೇ ತೆಗಿಬೇಕು, ಹಾಗೆ ಅನ್ಯಾಯನ ಅನ್ಯಾಯದಿಂದನೇ ಸರಿ ಮಾಡಬೇಕು ಬಾವಾ. ನಿನ್ನ ಪಾಪದ ಕೊಡ ತುಂಬೈತೆ, ಅದಕ್ಕೆ ನಾನು ಇಲ್ಲಿ ಬಂದಿರೋದು. ನೀನೇನೇ ಮಾಡಿದ್ರೂ ಜಯ ನಿನಗೆ ಸಿಗಕ್ಕಿಲ್ಲ. ಅಕಸ್ಮಾತ್ ನೀನು ಮುಂದುವರಿಬೇಕು ಅನ್ಕೊಂಡ್ರೂ ನನ್ನನ್ನು ದಾಟ್ಕೊಂಡೇ ಹೋಗ್ಬೇಕು. ಏನಾನ ಹಂಗೆ ಹೋದೆ ಅನ್ಕೋ, ಸಾವು ಸಾವು ತೋರಿಸ್ಬಿಡ್ತೀನಿ. ರಾಣಿ, ನಿನ್ನ ದಮ್ಮ ಅಂತೀರಿ, ಏನಾರ ಮಾಡು, ಆದರೆ ಹೊಡಿಬೇಡ. ಮೊದಲೇ ನೊಂದಿರೋ ಜೀವ ಇದು, ಇನ್ನೂ ನೋಯಿಸ್ಬೇಡ ನೀನು. ಅಬ್ಬಬ್ಬಬ್ಬಬ್ಬ, ನೋವು ನಿನ್ನ ಒಂದ್ಕಿತ ಹುಚ್ಚ ಅಂದಿದ್ಕೆ ಇಷ್ಟು ನೋವಾಯ್ತೈತಲ್ಲ. ಅಂಥದ್ರಲ್ಲಿ ಇಷ್ಟು ವರ್ಷ ನನ್ನ ಗಂಡನ್ನ ಪೆದ್ದ ಹುಚ್ಚ ಅಂತ ಎಷ್ಟು ಸರ್ತಿ ಕರೆದಿದ್ಯಾ. ಅವರು ನೋವಾಗಿರಕ್ಕಿಲ್ವಾ? ನನ್ನ ಅತ್ತೆಗೆ ನೋವಾಗಿರಕ್ಕಿಲ್ವಾ? ನಿನ್ನ ಹುಚ್ಚನಾಗ ಮಾಡಕ್ಕೆಲ್ಲ ನಾನು ಇಲ್ಲಿಗೆ ಬಂದಿರೋದು. ನೀನ್ ನರಳಿ ನರಳಿ ಸಾಯ್ಬೇಕು, ಅಲ್ಲಿ ಗಂಟ ಕೊಡ್ತಾ ಇರ್ತೀನಿ, ಹಿಂಗೆ ಬಿಡ್ತಾ ಇರ್ತೀನಿ. ಏಯ್, ಎದುರಾಕಬೇಡ. ಬೇಕಾರ ಇನ್ನೂ 2 ಡೇಟ್ ಹೊಡೆದ್ಬಿಡು, ಆದ್ರೆ ಹುಚ್ಚ ಅಂತ ಮಾತ್ರ ಅನ್ಬೇಡ. ಓ, ಹುಚ್ಚ ಅನ್ಬಾರ್ದ ಅಂತೀನಿ? ಹುಚ್ಚ ನನ್ನ ಮಗನೇ. ಏಯ್ ತಿಕ್ಕಲ್ ನನ್ನ ಮಗನೇ, ಏನ್ಲ ಮಾಡ್ತೀಯಾ? ಹೊಡಿತೀಯಾ ಅನ್ಲ? ಹೊಡಿತೀಯಾ? ರಾಣಿ, ಬೇಡ, ಜಾಸ್ತಿ ಆಯ್ತು. ಒಂದ್ ಹೆಣ್ಣಾಗಿ ನನ್ ಬಗ್ಗೆ ಕೈ ಮಾಡ್ತೀಯಾ? ಏಯ್, ಅನ್ಯಾಯನ ಎದುರ್ಸಕ್ಕೆ ಹೆಣ್ಣಾದ್ರೇನು ಗಂಡಾದ್ರೇನು ಜಾಣಂಗೆ ಮಾತಿನ ಪೆಟ್ಟು, ದಡ್ಡಂಗೆ ದೊಣ್ಣೆ ಪೆಟ್ಟು ಅಂತ ಮಾತೇ ಇಲ್ವಾ? ನನ್ ಮಗನೇ, ಊರೆಲ್ಲ ಮೆರ್ಕೊಂಡ್ ಬರ್ತೀಯಾ? ಇದು ಗೊತ್ತಾಗಕ್ಕಿಲ್ವಾ ನಿನ್ಗೆ? ನಮ್ಮ ಮನೆಯವ್ರಿಗೆ ಈ ವಿಷಯ ಏನಾದ್ರು ಗೊತ್ತಾದ್ರೆ ನಿಮ್ ಚರ್ಮ ಸುಲ್ದು ಚಪ್ಪಲಿ ಮಾಡ್ಕೋತಾರೆ. ಏಯ್, ಯಾರ್ ನೋಡಿದ್ರೆಷ್ಟು ಬಿಟ್ರೆಷ್ಟು, ನಿನ್ ಸಹಾಯಕ್ಕೆ ಯಾರು ಬರೋದು ಇಲ್ಲ, ಬರಕ್ಕೆ ನಾನ್ ಬುಡಕ್ಕೂ ಇಲ್ಲ. ಸಾಕ್ ಬಿಡಮ್ಮ, ಒಂದೇ ದಿನಕ್ಕೆ ಇಷ್ಟೆಲ್ಲ ಶಿಕ್ಷೆ ಕೊಟ್ರೆ ಹೆಚ್ಚು ಕಮ್ಮಿ ಆಗ್ಬಿಡತ್ತೆ. ಭೂಮಿಗ್ ಬಾರ ಊರಿಗ್ ದಂಡ ಆತೆ ಅಂತ ನನ್ ಮಕ್ಳು ಹೋಗ್ಲಿ ತಕೊಳ್ಳಿ. ಸಮ್ಮಾರಕ್ ನಿಂತ ಮ್ಯಾಕೆ ಜೀವಕ್ ಲೆಕ್ಕ ಹಾಕ್ಬಾರ್ದು.